ನೂತನ ಕಾಂಗ್ರೆಸ್ ಸರ್ಕಾರದಲ್ಲಿ ಇಡಿಗ ಸಮುದಾಯವನ್ನ ಪರಿಗಣಿಸದೆ ಇರುವಂತದ್ದು ಸಮಾಜಕ್ಕೆ ಬೇಸರವನ್ನ ತಂದಿದೆ. ಮುಂದಿನ ದಿನಗಳಲ್ಲಿ ಸಂಪುಟ ವಿಸ್ತರಣೆ ಸಂದರ್ಭ ಕನಿಷ್ಠವಾದರೂ ಎರಡು ಮಂದಿ ಇಡಿಗ ಸಮುದಾಯದ ಶಾಸಕರಿಗೆ ಅವಕಾಶ ನೀಡಬೇಕೆಂದು ಒತ್ತಾಯಿಸುತ್ತಿದ್ದೇನೆ ಎಂದು ನಾರಾಯಣ ಗುರು ವಿಚಾರ ವೇದಿಕೆ ರಾಜ್ಯಾಧ್ಯಕ್ಷ ಸತ್ಯಜಿತ್ ಸುರತ್ಕಲ್ ಹೇಳಿದ್ದಾರೆ. ಇವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಇವರು ಅಧಿಕೃತ ಆದೇಶ ಆಗಿರುವ ಶ್ರೀ ನಾರಾಯಣ ಗುರು ಅಭಿವೃದ್ಧಿ ನಿಗಮವನ್ನು ತಕ್ಷಣ ರಚಿಸುವುದು ಮತ್ತು ಅದಕ್ಕೆ ವಾರ್ಷಿಕ 500 ಕೋಟಿ ರೂಪಾಯಿ ಮೀಸಲಿಡುವುದು ಜೊತೆಗೆ ಮೇಲ್ವರ್ಗಗಳ ಮೀಸಲಾತಿ ಹೋರಾಟದಿಂದ ನಮ್ಮ ಸಮಾಜವನ್ನು ಒಳಗೊಂಡಂತೆ 2A ಪ್ರವರ್ಗದಲ್ಲಿರುವ ಯಾವುದೇ ಸಮಾಜಕ್ಕೆ 15% ಮೀಸಲಾತಿಯಲ್ಲಿ ಯಾವುದೇ ವ್ಯತ್ಯಾಸ ಆಗದಂತೆ ನೋಡಿಕೊಳ್ಳಬೇಕು. ಜೊತೆಗೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತುಳುನಾಡಿನ ಕಾರ್ಮಿಕ ಪುರುಷರಾದ ಕೋಟಿ ಚೆನ್ನಯ್ಯರ ಹೆಸರು ಇಡುವ ಬಗ್ಗೆ ಅಧಿವೇಶನದಲ್ಲಿ ನಿರ್ಣಯ ಕೈಗೊಳ್ಳಬೇಕು. ತಮ್ಮದೇ ಸರ್ಕಾರ ಇದ್ದಾಗ ರಚನೆ ಆಗಿದ್ದಂತಹ ಕಾಂತರಾಜು ಆಯೋಗದ ವರದಿಯನ್ನ ಜಾರಿ ಮಾಡಲು ಕ್ರಮ ಕೈಗೊಳ್ಳುವುದು ಅದರ ಜೊತೆಯಲ್ಲಿ ವ್ಯತ್ಯಾಸ ಆಗಿರುವ ನಮ್ಮ ಸಮಾಜದ ಜನಗಣತಿಯನ್ನ ಮತ್ತೊಮ್ಮೆ ಪರಿಶೀಲಿಸಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಶ್ರೀ ಅಚ್ಯುತ್ ಅಮೀನ್ ಕಲ್ಮಾಡಿ ರಾಜ್ಯ ಉಪಾಧ್ಯಕ್ಷರು, ಶ್ರೀ ರಾಕೇಶ್ ಉಡುಪಿ ರಾಜ್ಯ ಸಹ ಸಂಘಟನಾ ಕಾರ್ಯದರ್ಶಿ, ಶ್ರೀ ಜಗನ್ನಾಥ್ ಕೋಟೆ ಉಡುಪಿ ಜಿಲ್ಲಾಧ್ಯಕ್ಷರು, ಶ್ರೀ ನವೀನ್ ಕೋಟ್ಯಾನ್ ಬಂಟ್ವಾಲ ತಾಲೂಕು ಅಧ್ಯಕ್ಷರು ಉಪಸ್ಥಿತರಿದ್ದರು. ಒಂದು ಸುಮಾರು 26 ಹೆಸರಲ್ಲಿ ಇಡೀ ರಾಜ್ಯದಲ್ಲಿ ಸುಮಾರು ಒಂದು 40 ಲಕ್ಷಕ್ಕಿಂತ ಅಧಿಕ ಜನಸಂಖ್ಯೆಯನ್ನು ಒಪ್ಪಿಸಿದ್ದೇವೆ. ನಾವು ಜನಸಂಖ್ಯೆಯ ಅನುಗುಣ ನೋಡಿದ್ರೆ ನಮಗೆ ಸಿಕ್ಕಿರುವಂತಹ ಸೀಟುಗಳು ಕೂಡ, ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿರುವಂತಹ ಸ್ಥಾನಮಾನಗಳು ಕೂಡ ಎರಡೂ ಪಕ್ಷದಲ್ಲಿ ಕಡಿಮೆ ಅಂತ ಹೇಳಿ ಹೇಳಬಹುದು. ಬಿಜೆಪಿ 8 ಸ್ಥಾನದಲ್ಲಿ ಅವಕಾಶ ಕೊಟ್ಟಿದ್ರೆ ಕಾಂಗ್ರೆಸ್ 7 ಸ್ಥಾನದಲ್ಲಿ ಅವಕಾಶ ಕೊಟ್ಟಿದೆ. ಕಾಂಗ್ರೆಸ್ ಕೊಟ್ಟ 7 ಸ್ಥಾನದಲ್ಲಿ ಇವತ್ತು 4 ಜನ ಶಾಸಕರಾಗಿದ್ದಾರೆ. ಹಿರಿಯರಾದ ಪಿ ಕೆ ಹರಿಪ್ರಸಾದ್ ಅವರು ಇದು ವಿಧಾನ ಪರಿಷತ್ ಸದಸ್ಯರಾಗಿ ಕಳೆದ ಕೆಲವೊಂದು ವರ್ಷಗಳಿಂದ ತನ್ನ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಾರೆ. ಮೊದಲ ದಿವಸವೇ ನಮ್ಮ ಸಮಾಜದವರಿಗೆ ಅವಕಾಶ ಸಿಗಬಹುದು ಅಂತ ಹೇಳಿಕೊಂಡು ನಮ್ಮೆಲ್ಲರ ಮನಸ್ಸಲ್ಲಿ ಒಂದು ಆಸೆ ಇತ್ತು. ಹಿರಿಯರಿದ್ರು, ಅನುಭವಿಗಳಿದ್ರು, ಹಾಗಾಗಿ ಸ್ವಾಭಾವಿಕವಾಗಿ ಸಿಗಬಹುದು ಅಂತ ಹೇಳಿಕೊಂಡು ಸಮಾಜಕ್ಕೆ ಅನುಗುಣವಾಗಿ ಮೊನ್ನೆ ದಿವಸ 8 ಜನರಿಗೆ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಬಹುತೇಕ ದೊಡ್ಡ ಎಲ್ಲಾ ಸಮಾಜಗಳಿಗೂ ಅವಕಾಶ ಸಿಕ್ಕಿತ್ತು. ಆದ್ರೆ ದುರ್ದೈವ, ನಮ್ಮ ಈ ಸಮಾಜಕ್ಕೆ ಯಾವುದೇ ಅವಕಾಶ ಮೊನ್ನೆ ದಿವಸ ಸಿಕ್ಕಿಲ್ಲ. ಅದು ನಮಗೆ ಬಹಳ ನೋವನ್ನು ಉಂಟು ಮಾಡಿದೆ. ಆದರೂ ಸರ್ಕಾರದ ಮೇಲೆ ವಿಶ್ವಾಸ ಇಟ್ಟಿದ್ದೇವೆ. ತಕ್ಷಣದಲ್ಲಿ ಇನ್ನೊಂದ್ಸರಿ ಸಂಪುಟ ವಿಸ್ತರಣೆ ಆಗಬಹುದು. ಮುಂದಿನ ಕೆಲವೇ ದಿವಸಗಳಲ್ಲಿ ಕನಿಷ್ಠ 2 ಜನರಿಗೆ ನಮ್ಮ ಸಮಾಜದಿಂದ ಶಾಸಕ ಸ್ಥಾನವನ್ನು ಕೊಡಬೇಕು, ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ಹೇಳಿಕೊಂಡು ಇವತ್ತು ಸರ್ಕಾರವನ್ನು ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇದು ನಮ್ಮ ಮೊದಲ ಬೇಡಿಕೆ. ಆದ್ರೆ ಈ ಹಿಂದೆ ಅನೇಕ ವಿಚಾರಗಳನ್ನು ಇಟ್ಟುಕೊಂಡು ನಮ್ಮ ಸಂಘಟನೆ ಇಡೀ ರಾಜ್ಯದಾದ್ಯಂತ ಹೋರಾಟಗಳನ್ನು ಸಂಘಟನೆ ಮಾಡಿತ್ತು. ಶಿವಮೊಗ್ಗದಲ್ಲಂತೂ ಜನವರಿ 22 ಬಹಳ ದೊಡ್ಡ ಸಮಾವೇಶ, ಸುಮಾರು 25,000 ಅಧಿಕ ಸಂಖ್ಯೆಯಲ್ಲಿ ಸಮಾಜದ ಬಂಧುಗಳು ಸೇರಿಕೊಂಡು ಅಲ್ಲಿನ ಸ್ಥಳೀಯವಾದಂತಹ 3 ವಿಚಾರಗಳು, ಉಳಿದಂತೆ ರಾಜ್ಯದ 2 ವಿಚಾರಗಳನ್ನು ಇಟ್ಟುಕೊಂಡು ಬಹಳ ದೊಡ್ಡ ಸಮಾವೇಶ ಆಯೋಜನೆ ಆಗಿತ್ತು. ಈ ಹಿಂದೆ ಬ್ರಹ್ಮಾವರದಲ್ಲಿ ಕೂಡ ಸಮಾಜಕ್ಕೋಸ್ಕರ ಸಮಾವೇಶ 4 ವರ್ಷದ ಹಿಂದೆ ಆಯೋಜನೆ ಆಗಿತ್ತು. ಬೇರೆ ಬೇರೆ ಹೋರಾಟಗಳು ನಡೆದಿತ್ತು. ಆ ಎಲ್ಲ ಅವತ್ತಿನ ಸಂದರ್ಭದಲ್ಲಿ ಇಟ್ಟಂತಹ ಎಲ್ಲ ಬೇಡಿಕೆಗಳನ್ನು ಮತ್ತೊಮ್ಮೆ ಈ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ಬಯಸ್ತಾ ಇದ್ದೇನೆ. ನಾನು ಮೊದಲನೇ ಅಂತ ಹೇಳಿದ್ರೆ, ಕಳೆದ ಸರ್ಕಾರ ಕೊನೆಯ ಕ್ಷಣದಲ್ಲಿ ನಮ್ಮ ಸಮಾಜಕ್ಕೆ ಓಲೈಕೆಯ ದೃಷ್ಟಿಯಿಂದ ಅಧಿಕೃತ ಆದೇಶ ಮಾಡಿತು ಅಷ್ಟೇ. ಶ್ರೀ ನಾರಾಯಣ ಗುರು ಅಭಿವೃದ್ಧಿ ನಿಗಮ ಮಂಡಳಿ ಘೋಷಣೆ ರಚನೆ ಆಗಬೇಕು, ಕನಿಷ್ಠ ಪ್ರತಿ ವರ್ಷ 500 ಕೋಟಿ ರೂಪಾಯಿ ಮೀಸಲಿಡಬೇಕು ಅಂತ ನಮ್ಮ ಬೇಡಿಕೆ ಕಳೆದ ಅನೇಕ ವರ್ಷದಿತ್ತು. ಕೊನೆಯ ಕ್ಷಣದ ತನಕ ನಮ್ಮ ಈ ಸಮಾಜದ ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡಿದಂತಹ ಸರ್ಕಾರ ಬೇರೆ ಯಾವುದೇ ವಿಧಿ ಇಲ್ಲ ಅಂತ ಹೇಳಿ ಆಗಿ ಕೊನೆಗೆ ಅದನ್ನು ಅಧಿಕೃತ ಒಂದು ಆದೇಶ ಹೊರಡಿಸುತ್ತಷ್ಟೇ. ಸಂಪೂರ್ಣ ರಚನೆ ಆಗಿರಲಿಲ್ಲ, ಹಣಕಾಸಿನ ಘೋಷಣೆ ಆಗಿರಲಿಲ್ಲ, ಪೂರೈಕೆ ಆಗಿರಲಿಲ್ಲ. ಹಾಗಾಗಿ ಮತ್ತೊಮ್ಮೆ ಈ ಸರ್ಕಾರವನ್ನು ನಾವು ವಿನಂತಿ ಮಾಡ್ತಾ ಇದ್ದೇವೆ. ತಕ್ಷಣ ಯಾವ ಅಭಿವೃದ್ಧಿ ನಿಗಮದ ಘೋಷಣೆ ಆಗಿತ್ತು ನಿನ್ನೆ ದಿವಸ, ಉಳಿದಂತಹ ಎಲ್ಲ ಅಭಿವೃದ್ಧಿ ನಿಗಮಗಳು ಕೂಡ ಇದ್ದಂತಹ ಪುನರ್ರಚನೆಗೋಸ್ಕರ ಎಲ್ಲರ ಜವಾಬ್ದಾರಿಯನ್ನು ಅದನ್ನು ಅವರಿಂದ ಮುಕ್ತಿಗೊಳಿಸಿದ್ದಾರೆ. ಆ ಜವಾಬ್ದಾರಿಯಿಂದ ಪುನರ್ರಚನೆ ಆಗುವುದಿದೆ. ಪುನರ್ರಚನೆ ಬೇರೆ ನಿಗಮಗಳ ರಚನೆ ಆಗುವುದರ ಜೊತೆಯಲ್ಲಿ ನಾರಾಯಣಗುರು ಅಭಿವೃದ್ಧಿ ನಿಗಮದ ಕೂಡ ರಚನೆ ಆಗಬೇಕು. ಅದಕ್ಕೆ
ಸಮಿತಿಯ ಘೋಷಣೆ ಆಗಬೇಕು, ಸಮಿತಿಗಳ ಪದಾಧಿಕಾರಿಗಳ ಘೋಷಣೆ ಆಗಬೇಕು, ವಾರ್ಷಿಕ 500 ಕೋಟಿ ರೂಪಾಯಿ ಅನುದಾನ ಇಡಬೇಕು ಅಂತ ಹೇಳಿ ನಮ್ಮ ಮೊತ್ತ ಮೊದಲ ಬೇಡಿಕೆ. ಎರಡನೇ ಬೇಡಿಕೆ ಇರುವಂತದ್ದು, ಕಳೆದ ವರ್ಷ ಬಹಳಷ್ಟು ದೊಡ್ಡ ಸುದ್ದಿಯನ್ನು ಮಾಡಿದಂತಹ ಪ್ರವರ್ಗ 2A ಮೀಸಲಾತಿ ಬೇಡಿಕೆಗೋಸ್ಕರ ಪಂಚಮಸಾಲಿಯವರ ಹೋರಾಟ, ಅದು ಮತ್ತೆ ಹೈಕೋರ್ಟ್ನಲ್ಲಿ ಇದೆ, ಅದು ಹಾಗೇ ಇದೆ. ಅದು 2C 2D ಘೋಷಣೆ ಆಗಿದ್ರು, ತಾರ್ಕಿಕ ಅಂತ್ಯವನ್ನು ಇನ್ನೂ ತಲುಪಲಿಲ್ಲ. ಅದಕ್ಕೆ ತಾರ್ಕಿಕ ಅಂತ್ಯ ಕೊಡುವ ಆ ಸಂದರ್ಭದಲ್ಲಿ ಇವತ್ತು ಯಾವ 2A ಪ್ರವರ್ಗದಲ್ಲಿ ನಾವು ಬರ್ತೇವೆ. ಸುಮಾರು 102 ಸಮಾಜಗಳು ಅದರಲ್ಲಿದೆ. ಈ 102 ಸಮಾಜಗಳಿಗೆ ಇರುವಂತ 15% ಮೀಸಲಾಗಿದೆ. ಅದರಲ್ಲಿ ಯಾವುದೇ ಕಾರಣಕ್ಕೆ ಯಾವುದೇ ವ್ಯತ್ಯಾಸ ಆಗಬಾರದು ಅಂತ ಬೇಡಿಕೆ ನಮ್ದಿದ್ದದ್ದು. ಬೇರೆ ಸಮಾಜಗಳು ಕೇಳಿದ ಹಾಗೆ 4-12% ಕೊಡಿ, 6-10% ಕೊಡಿ, ಬೇರೆದೆ ಕೊಂಡೋಗಿದೆ, ಯಾವುದನ್ನು ನಾವು ಕೇಳ್ತಾ ಇಲ್ಲ. ನಮಗೆ ಇರುವಂತಹ ಮೀಸಲಾತಿಯಲ್ಲಿ ಯಾವುದೇ ಕಾರಣಕ್ಕೆ ಯಾವುದೇ ವ್ಯತ್ಯಾಸ ಆಗಬಾರದು ಅಂತ ಹೇಳಿಬಿಟ್ಟು ಅದನ್ನು ಪುನರ್ ಉತ್ತರಿಸ್ತಾ ಇದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿಯೇ ಕಾಂತರಾಜ್ ಆಯೋಗದ ಹಿಂದುಳಿದ ವರ್ಗದ ಶಾಶ್ವತ ಆಯೋಗ, ಅಂತಿಮ ಆಯೋಗ ಅನ್ನೋ ರೀತಿಯಲ್ಲಿ ರಚನೆ ಆಗಿತ್ತು. ಕಾಂತರಾಜ್ ಅವರ ಆಯೋಗ ಅದನ್ನು ವರದಿಯನ್ನು ಕೂಡ ಕೊಟ್ಟಿತ್ತು, ಅವರ ಕೊನೆಯ ಅವಧಿಯಲ್ಲಿ ವರದಿಯನ್ನು ಕೂಡ ಕೊಟ್ಟಿತ್ತು. ಆ ವರದಿಯನ್ನು ಜಾರಿ ಮಾಡುವಂತಹ ಕೆಲಸವನ್ನು ಈ ಸರ್ಕಾರ ಮಾಡಬೇಕು ಅಂತ ಹೇಳಿಕೊಂಡು ಇವತ್ತು ಆಗ್ರಹ ಮಾಡ್ತಾ ಇದ್ದೇವೆ ನಾವು. ಅದರಲ್ಲಿ ಒಂದು ಸಣ್ಣ ಸಮಸ್ಯೆ ಆಗಿದೆ. ನಮ್ಮ ಸಮಾಜದ ಒಟ್ಟು ಜನಸಂಖ್ಯೆ ಕೇವಲ 13 ಲಕ್ಷ ಅಂತ ಹೇಳಿ ತೋರಿಸಿದ್ದಾರೆ. ಬಹುಶಃ ದಕ್ಷಿಣ ಕನ್ನಡ ಉಡುಪಿ ಎರಡು ಜಿಲ್ಲೆಯಲ್ಲಿ ನಮ್ಮ ಸಮಾಜ ಜನಸಂಖ್ಯೆ ಹತ್ತಿರತ್ರ 13 ಲಕ್ಷ ಇದೆ. ಅದಕ್ಕೆ ಸ್ವಲ್ಪ ಹೆಚ್ಚೆ ಇರಬಹುದು, ಕಡಿಮೆ ಇಲ್ಲ. ಹಾಗಾಗಿ ಆ ನಮ್ಮ ಜನಸಂಖ್ಯೆಯ ಮತ್ತೊಂದ್ಸರಿ ಅವಲೋಕನ ಆಗಬೇಕು, ಅದನ್ನು ಗಣತಿ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇವೆ. 4ನೇ ಬೇಡಿಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಣಿಕ ಪುರುಷರು, ಅವಳಿ ವೀರರು, ನ್ಯಾಯಕ್ಕೋಸ್ಕರ ಹೋರಾಡಿದವರು, ಎಲ್ಲ ಸಮಾಜಗಳು ಅವರನ್ನು ಒಪ್ಪುವುದು ಮಾತ್ರ ಅಲ್ಲ, ಪೂಜನೆ ಕೂಡ ಮಾಡುತ್ತಾರೆ. ಅಂತಹ ಕೋಟಿ ಚೆನ್ನಯ್ಯರ ಹೆಸರನ್ನು ಇಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇಡಬೇಕು ಅಂತ ನಮ್ಮ ಆಗ್ರಹ ಇತ್ತು. ಅದ್ರ ಜೊತೆಯಲ್ಲಿ ಇವತ್ತು ನೆನಪಾಡಿ ಕೊಡ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಕೂಡ ಅಧಿಕೃತವಾಗಿ ಆ ವಿಮಾನ ನಿಲ್ದಾಣಕ್ಕೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ್ಯರ ಹೆಸರು ನೀಡಬೇಕು ಅಂತ ಹೇಳಿಕೊಂಡು ಮಿಥುನ್ ರೈಯವರ ನೇತೃತ್ವದಲ್ಲಿ, ಬೇರೆ ಬೇರೆಯವರ ನೇತೃತ್ವದಲ್ಲಿ ಹೋರಾಟವನ್ನು ಕೂಡ ಮಾಡಿತ್ತು. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ಆ ಜವಾಬ್ದಾರಿ ಇದೆ, ತಾವೇ ಮಾಡಿದ ಹೋರಾಟವನ್ನು ಅಂತಿಮ ರೂಪ ಕೊಡುವಂತದ್ದು. ಹಾಗಾಗಿ ಅದನ್ನು ಮತ್ತೆ ನಾವು ನೆನಪಾಡ್ತಾ ಇದ್ದೇವೆ. ಶಿವಮೊಗ್ಗದ ವಿಮಾನ ನಿಲ್ದಾಣಕ್ಕೆ ಸನ್ಮಾನ್ಯ ಬಂಗಾರಪ್ಪನವರ ಹೆಸರನ್ನು ನೀಡಬೇಕು ಅಂತ ಹೇಳಿಕೊಂಡು ಅಲ್ಲೂ ದೊಡ್ಡ ಮಟ್ಟದ ಹೋರಾಟ ಆಗಿತ್ತು. ಮತ್ತೆ ಅದನ್ನು ನೆನಪಾಡ್ತಾ ಇದ್ದೇವೆ. ಹಿಂದುಳಿದ ವರ್ಗದ ಅಭಿವೃದ್ಧಿ ಹರಿಕಾರರು ಹೌದು, ಬಡವರ ಬಂಧುವೂ ಹೌದು, ಈ ಸಮಾಜದ ಮೇಲೆತ್ತಕ್ಕೆ ಬಹಳಷ್ಟು ಹೋರಾಟ ಮಾಡಿದವರು, ಈ ರಾಜ್ಯದ ಒಬ್ಬ ಧೀಮಂತ ನಾಯಕ, ಅನೇಕ ಕೊಡುಗೆಗಳನ್ನು ಭಾಗ್ಯಗಳಲ್ಲಿ ಸಮಾಜ ಕೊಟ್ಟವರು. ಹಾಗಾಗಿ ಅವರ ಹೆಸರನ್ನು ಇಡೋ ಮುಖಾಂತರ ಅವರ ಹೆಸರು ಶಾಶ್ವತವಾಗಿ ಉಳಿಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕೂಡ ಆಗ್ರಹ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಸಿಗಂದೂರು ಕ್ಷೇತ್ರ, ಯಾವುದು ನಮ್ಮ ಸಮಾಜದ ಹಿರಿಯರ ಕೈಯಲ್ಲಿದ್ದಂತಹ ಕ್ಷೇತ್ರ, ಅವರ ಮನೆ ದೇವರಾಗಿದ್ದಂತಹ ದೇವರದು ಸಿಗಂದೂರು ಚೌಡೇಶ್ವರಿ, ಸಾರ್ವಜನಿಕ ದೇವಸ್ಥಾನ ಆಗಿ ಪರಿವರ್ತನೆ ಆಗಿದೆ. ಅನೇಕ ಕ್ಷೇತ್ರಗಳು ಮನೆ ದೇವರಾಗಿದ್ದಂತಹ ಸಾರ್ವಜನಿಕ ಕ್ಷೇತ್ರಗಳಾಗಿದ್ರು ಕೂಡ ಅದೇ ವ್ಯಕ್ತಿಗಳ ಮನೆತನದ ಕೈಯಲ್ಲಿ ಅದು ನಡೀತಾ ಇದೆ. ಹಾಗಾಗಿ ಸಿಗಂದೂರು ಕ್ಷೇತ್ರ ಕೂಡ ರಾಮಪ್ಪರವರ ನೇತೃತ್ವದಲ್ಲಿ ಇರುವಂತಹ ಸಮಿತಿಯಲ್ಲಿದೆ. ಅದರ ಮುಖಾಂತರ ಇದನ್ನು ಮುಂದುವರಿಸಬೇಕು. ಮುಳುಗಡೆಯ ಸಂತ್ರಸ್ತರಾಗಿ ಅವರು ಮೇಲ್ಗಡೆ ಬಂದಾಗ ಅವರಿಗೆ ಕೊಟ್ಟಂತಹ ಜಾಗ, ಅರಣ್ಯ ಭೂಮಿ ಅವತ್ತು ಸರ್ಕಾರ ಕೊಟ್ಟಿರುವಂತದ್ದು, ಇವರಾಗಿ ತಂದು ಪ್ರತಿಷ್ಠಾಪನೆ ಮಾಡಿರುವುದಲ್ಲ. ಹಾಗಾಗಿ ಆ ಸರ್ಕಾರಿ ಭೂಮಿಯನ್ನು, ಅರಣ್ಯ ಭೂಮಿಯನ್ನು ಪರಿವರ್ತನೆ ಮಾಡಿ ದೇವಸ್ಥಾನದ ಹೆಸರಿಗೆ ಪರಿವರ್ತನೆ ಮಾಡಿ ಅದನ್ನು ಅದರ ಸುಪರ್ದಿಗೆ ಕೊಡಬೇಕು ಅಂತ ಹೇಳಿ ಕೂಡ ಕೇಳ್ತಾ ಇದ್ದೇವೆ. ಅದರ ಮೇಲಿರುವಂತಹ ಕಾನೂನು ಸಂಬಂಧ ಯಾವ ಮೊಕದ್ದಮೆಗಳಿದೆ, ಸರ್ಕಾರ ದಾಖಲೆ ಮಾಡಿರುವ ಮೊಕದ್ದಮೆಗಳಿದೆ, ಅದೆಲ್ಲವನ್ನು ಸರ್ಕಾರ ವಾಪಸ್ ಪಡೆಯಬೇಕು ಅಂತ ಕೂಡ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಕೊನೆಯದಾಗಿ, ಬಹಳ ದೊಡ್ಡ ಪ್ರಮಾಣದಲ್ಲಿ ಕಳೆದ 60 ವರ್ಷದಲ್ಲಿ ಈ ರಾಜ್ಯದ ಎಲ್ಲಾ ಜನರಿಗೆ ಬೆಳಕನ್ನು ಕೊಟ್ಟಂತಹ ಅನೇಕ ಯೋಜನೆಗಳು, ಶರಾವತಿ ಇರ್ಬೋದು, ವಾರಾಹ ಇರ್ಬೋದು, ಮುಳುಗಡೆ ಸಂತ್ರಸ್ತರು ಬಹುತೇಕ ಶಿವಮೊಗ್ಗ ಜಿಲ್ಲೆಯವರೇ. ದೊಡ್ಡ ಕೋಲದಲ್ಲಿ 95% ಇರುವಂತದ್ದು ಹಿಂದುಳಿದ ವರ್ಗ, 80% ಇರುವಂತದ್ದು ನಮ್ಮ ಸಮಾಜದ ಜನರಲ್ಲಿ. ಆ ಮುಳುಗಡೆ ಸಂತ್ರಸ್ತರಿಗೆ ನ್ಯಾಯವನ್ನು ಒದಗಿಸಬೇಕು, ಅವರ ಶಾಶ್ವತ ಪುನರ್ವಸತಿಯ ವ್ಯವಸ್ಥೆಯನ್ನು ಮಾಡಬೇಕು, ಎಲ್ಲ ಕಾನೂನು ಸಮಸ್ಯೆಗಳಿಂದ ಅವರನ್ನು ಮುಕ್ತಗೊಳಿಸಬೇಕು ಅಂತ ಹೇಳಿಕೊಂಡು ಇದನ್ನು ಆಗ್ರಹ ಮಾಡ್ತಾ ಇದ್ದೇವೆ. ಈಗಲೇ ಆಗಬೇಕು ಅಂತ ಕೇಳ್ತಾ ಇಲ್ಲ. ಹೊಸ ಸರ್ಕಾರ ಅದನ್ನು ಗಮನದಲ್ಲಿಟ್ಟುಕೊಂಡು ಈ ಸರ್ಕಾರಕ್ಕೆ 3 ತಿಂಗಳ ಅವಧಿಯನ್ನು ನಾವು ಕೊಡ್ತಾ ಇದ್ದೇವೆ, ಕಾಲಾವಕಾಶವನ್ನು ಕೊಡ್ತಾ ಇದ್ದೇವೆ.
ಅದರ ಮಧ್ಯದಲ್ಲಿ ನಾವು ಕೂಡ ಯಾರು ನಮ್ಮ ಸಮಾಜದ ಶಾಸಕರುಗಳಿದ್ದಾರೆ ಅಥವಾ ಸ್ಪರ್ಧೆ ಮಾಡಿದವರಿದ್ದಾರೆ ಅವರೆಲ್ಲರನ್ನು ಜೊತೆಯಲ್ಲಿ ಇಟ್ಟುಕೊಂಡು ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡುವವರಿದ್ದೇವೆ ನಮ್ಮ ಸಮಾಜದ ಹಿರಿಯರನ್ನು ಕರೆದುಕೊಂಡು ಹೋಗಿ ಸಮಾಜದ ಸಮಸ್ಯೆಯನ್ನು ಅವರ ಮುಂದೆಟ್ಟು ಅದಕ್ಕೆ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಸಮಾಜದ ಪರವಾಗಿ ಬೇಡಿಕೆಯನ್ನು ಆಗ್ರಹವನ್ನು ಮಾಡುವವರಿದ್ದೇವೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸುವುದು ಮಾತ್ರ ಅಲ್ಲ ಈ ಒಂದು ಮನವಿಯನ್ನು ಸಂಬಂಧಪಟ್ಟಂತೆ ಎಲ್ಲ ಶಾಸಕರ ಕಳಿಸಿ ಅವರ ಸಹಾಯವನ್ನು ಪಡೆದುಕೊಂಡು ಅವರ ನೆರವನ್ನು ಪಡೆದುಕೊಂಡು ಮುಂದಿನ ಕಾರ್ಯಗಳಿಗೆ ಕಾರ್ಯಪ್ರವೃತ್ತರಾಗ್ತಾ ಇದ್ದೇವೆ ತಾವು ಪತ್ರಿಕೆ ಮುಖಾಂತರ ಮಾಧ್ಯಮದ ಮುಖಾಂತರ ಸರ್ಕಾರದ ಗಮನವನ್ನು ಸೆಳೆಯುವಂತಹ ಕೆಲಸವನ್ನು ಮಾಡಬೇಕು ಅಂತ ಹೇಳಿಕೊಂಡು ತಮ್ಮತ್ರ ವಿನಂತಿಯನ್ನು ಮಾಡೋದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೇವೆ ಈ ಸಂಬಂಧ ತಮಗೆ ಏನಾದರೂ ಕೇಳಲಿಕ್ಕಿದ್ರೆ ಕೇಳಬಹುದು ಇದು ಈಗ ಹೊಸ ಗವರ್ಮೆಂಟ್ ಹಳೆ ಸರ್ಕಾರದ ನಿರ್ಧಾರಗಳನ್ನ ತಡೆ ಹಿಡಿದು ಅದಕ್ಕೆ ಯಾವುದೇ ಅನುದಾನ ಕೊಡಬಾರದು ಸದ್ಯಕ್ಕೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಈಗ ನಾರಾಯಣಗುರು ಕಾರ್ಪೊರೇಷನ್ ಬಗ್ಗೆ ನಿಮಗೆ ಭರವಸೆ ಉಂಟಾ ಯಾಕಂದ್ರೆ ಅದು ಹಳೆ ಸರ್ಕಾರ ಕೊನೆ ಕ್ಷಣದಲ್ಲಿ ತಗೊಂಡಿದ್ರು ಅದು ಮರುಸ್ಥಾಪನೆ ಆಗಿ ಮತ್ತೆ ಅದಕ್ಕೆ ಅದು ಅಭಿವೃದ್ಧಿ ಕಾಮಗಾರಿಗಳಿಗೋಸ್ಕರ ಕೊನೆಯ ಕ್ಷಣದಲ್ಲಿ ತುರ್ತಾಗಿ ಕೊಟ್ಟಂತಹ ಸಾವಿರಾರು ಕೋಟಿ ರೂಪಾಯಿಗಳ ಕಾಮಗಾರಿಯನ್ನು ತಡೆ ಹಿಡಿದಿರುವಂತಹದ್ದು ನಿಗಮಗಳ ಹಣವನ್ನು ಅಲ್ಲ ನಿಗಮಗಳು ಅದು ರಚನೆದು ಒಂದು ರೀತಿ ವ್ಯವಸ್ಥೆಯು ನಿರಂತರವಾಗಿ ನಡೆದು ಹೋಗುವಂತಹ ಪ್ರಕ್ರಿಯೆ ಅದು ಹಾಗಾಗಿ ಅದಕ್ಕೂ ನಿಗಮಕ್ಕೂ ಯಾವುದೇ ಸಂಬಂಧ ಇಲ್ಲ ಆದರೆ ನಮ್ಮದು ಹಿಂದಿನ ಸರ್ಕಾರದಲ್ಲಿ ಕೇವಲ ಅಧಿಕೃತ ಆದೇಶ ಮಾತ್ರ ಆಗಿರುವಂತಹದ್ದು ಯಾವುದೇ ಬಾಡಿ ಫಾರ್ಮೇಷನ್ ಆಗಲಿಲ್ಲ ಸಮಿತಿಯ ರಚನೆ ಆಗಲಿಲ್ಲ ಹಣಕಾಸು ಘೋಷಣೆಯೂ ಆಗಲಿಲ್ಲ ಅದನ್ನು ತಕ್ಷಣ ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇರುವಂತಹದ್ದು ನಾಲ್ಕು ಜನ ಶಾಸಕರು ಒಬ್ರು ವಿಧಾನ ಪರಿಷತ್ ಸದಸ್ಯರು ಅಲ್ಲಿ ಬಳ್ಳಾರಿ ಕಡೆಯಲ್ಲಿ ಗವ್ಯಪ್ಪರವರು ಸಿರ್ಸೆಯಿಂದ ಭೀಮಣ್ಣ ನಾಯ್ಕರವರು ಸೊರಬದಿಂದ ಮಧು ಬಂಗಾರಪ್ಪರು ಸಾಗರದಿಂದ ಬೇಲೂರು ಗೋಪಾಲಕೃಷ್ಣರವರು ವಿಧಾನ ಪರಿಷತ್ ಸದಸ್ಯರಾಗಿ ಹರಿಪ್ರಸಾದ್ ಅವರು ಹರೀಶ್ ಕುಮಾರ್ ಅವರು ಇಬ್ಬರು ಇದ್ದಾರೆ ವಿಧಾನ ಪರಿಷತ್ ಸದಸ್ಯರು ಇಲ್ಲಿ ಬಿಜೆಪಿಯಲ್ಲಿ ಇಬ್ಬರು ಶಾಸಕರಿದ್ದಾರೆ ಸುನೀಲ್ ಕುಮಾರ್ ಅವರು ಮತ್ತು ಮನಾತ್ ಕೋಟೆ ಅವರು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಹಿಂದೂ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಟ್ಟರು ಅವಕಾಶ ಕೊಟ್ಟರು ಅದನ್ನು ಯಾಕೆ ಯೂಸ್ ಮಾಡಿಲ್ಲ ಒಂದು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಹಿಂದುತ್ವದ ಆಧಾರದ ಮೇಲೆ ಗೆದ್ದಿರುವಂತದ್ದು ಬಂದಿರುವಂತಹದ್ದು ಇಲ್ಲಿ ಯಾವುದೇ ಜಾತಿಯ ವಿಚಾರದಲ್ಲಿ ಯಾವುದು ಆಯ್ಕೆ ಆಗಿಲ್ಲ ಅನ್ನುವಂಥದ್ದು ಅದು ಸ್ಪಷ್ಟ ಇದೆ ಅದು ನಾವು ಅವರಿವರಿಗೆ ನಾವು ಬೆಳೆದಿಲ್ಲ ಅದು ನಮ್ಮ ಕೆಲಸ ಸರ್ಕಾರ ಯೋಗ್ಯರಿಗೆ ಸಮಾಜಕ್ಕೆ ಗಟ್ಟಿ ನಿಲುವರಿ ಕೊಡಬೇಕು ಅಂತ ನಮ್ದು ಆಧಾರ ಅದನ್ನು ಮತ್ತೆ ಮತ್ತೆ ಅನೇಕ ಸರಿ ನಾನು ಸ್ಪಷ್ಟ ಮಾಡಿದ್ದೆ ನನ್ನ ರಾಜಕೀಯ ಜೀವನದ ಬಗ್ಗೆ ಅನೇಕ ಸರಿ ಸ್ಪಷ್ಟ ಮಾಡಿ ಇವತ್ತಿಗೂ ಅದೇ ನಿಲುವಿದೆ ನಮ್ದು ಅಭಿಮಾನಿಗಳು ಒತ್ತಾಯ ಮಾಡ್ತಾರೆ ಅವರ ಹಕ್ಕು ಅದು ಅವರು ಮಾಡ್ತಾರೆ ನಾನು ನನ್ನ ನಿಲುವೆ ಅಂತೇಳಿ ಅನೇಕ ಸರಿ ಸ್ಪಷ್ಟ ಮಾಡಿ ಅದೇ ನಿಲುವಿಗೆ ಕೂಡ ಗೊತ್ತಾಗಿದೆ ತಾವು ರಚಿತ್ ಶಿವರಾಮ್ ಪರವಾಗಿ ಪ್ರಚಾರ ಮಾಡಿದ್ರು ಬೆಳ್ತಂಗಡಿಯಲ್ಲಿ ಅದಕ್ಕೆ ಅಲ್ಲಿನ ಶಾಸಕರು ಹರೀಶ್ ಪೂಂಜರ್ ಅವರು ಹೇಳ್ತಾರೆ ಸತ್ಯಜಿತ್ ಅವರು ಯಾವ ಸಿಮೆ ಹಿಂದುತ್ವ ಬಗ್ಗೆ ಮಾತಾಡ್ತಾರೆ ಅಂತ ಒಂದು ಭಾಷಣದಲ್ಲಿ ನಿಮ್ಮ ವಿರುದ್ಧವಾಗಿ ಅವರನ್ನು ಮಾತನಾಡಿದ್ದಾರೆ ಇವತ್ತಿನ ಪತ್ರಿಕಾಗೋಷ್ಠಿಗೂ ಆ ವಿಚಾರಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ ಉತ್ತರ ನಾನು ಬೆಳ್ತಂಗಡಿಯಲ್ಲಿ ಕೊಡ್ತೇನೆ ನಾನು ಬೆಳ್ತಂಗಡಿ ನಾಳೆ ನಾಳೆ ಪತ್ರಿಕಾಗೋಷ್ಠಿ ಕರೆದಿದ್ದೇನೆ ನಾನು ಬೆಳ್ತಂಗಡಿ ಅದಕ್ಕೆ ಉತ್ತರ ಕೊಡುವಲ್ಲಿದ್ದೇನೆ ಹಿಂದುತ್ವಕ್ಕೆ ಏನ್ ಅನ್ಯಾಯ ಮಾಡಿದ್ದೇನೆ ಏನ್ ದ್ರೋಹ ಮಾಡಿದ್ದೇನೆ ಅಂತ ಕೇಳಿದ್ದಾರೆ ಅವರು ಏನ್ ಅನ್ಯಾಯ ಮಾಡಿದ್ದಾರೆ ಏನು ದ್ರೋಹ ಮಾಡಿದ್ದಾರೆ ಅಂತ ನಾಳೆ ನಾನು ಸ್ಪಷ್ಟಪಡಿಸ್ತೇನೆ ನಾನು ಆ ಕಾರಣಗಳು ಇದ್ದ ಕಾರಣಕ್ಕೋಸ್ಕರವೇ ನಾನು ಬೆಳ್ತಂಗಡಿಯಲ್ಲಿ ಹೋಗಿರುವಂತಹದ್ದು ರಕ್ಷೇಶ್ವರಂ ಪರವಾಗಿ ಅಲ್ಲ ನಾರಾಯಣಗುರು ವಿಚಾರ ವೇದಿಕೆ ಸಂಘಟನೆ ರಾಜ್ಯ ಅಧ್ಯಕ್ಷನಾಗಿ ಸಮಾಜಕ್ಕೆ ಅನ್ಯಾಯ ಆದಾಗ ಸಮಾಜಕ್ಕೆ ಅಪಮಾನ ಆದಾಗ ಅದರ ವಿರುದ್ಧ ಹೋಗಿ ಅಲ್ಲಿ ಸಮಾಜ ಬಂದವರು ಕರೆದಾಗ ಹೋಗಿ ನಿಲ್ಲುವಂತ ನನ್ನ ಜವಾಬ್ದಾರಿ ತಿಳ್ಕೊಂಡು ಆ ನೆಲೆಯಲ್ಲಿ ನಾನಲ್ಲಿ ಸಮಾಜದ ಪರವಾಗಿ ಸಮಾಜಕ್ಕೋಸ್ಕರ ಕೆಲಸ ಮಾಡಿದರೆ ಬಿಟ್ಟರೆ ಯಾವುದೇ ವ್ಯಕ್ತಿಗಾಗಿ ಅಲ್ಲ ಯಾವುದೇ ಪಕ್ಷಕ್ಕಾಗಿ ಅಲ್ಲ ಇದು ಇಷ್ಟೇ ನಾನು ಇವತ್ತು ಸ್ಪಷ್ಟ ಮಾಡುವಂಥದ್ದು ಮುಂದಿನ ಎಲ್ಲ ವಿಚಾರ
समाज के ऐन अन्याय आगे हिंदुत्व के ऐन द्रोह माने यहा हिंदुत्व हेसलस ना दिवस स्पष्ट ಸತ್ಯ ಇರ್ತವೆ. ನಾರಾಯಣ ಗುರು ವಿಚಾರದಾಗ ಪ್ರಕಾರ ಅವರು ಮಾನವ ಜಾತಿ ಒಂದೇ ವರಂ ಅಂತ ಆ ತತ್ವವನ್ನು ಸಾರಿದರು. ನೀವೀಗ ಈ ಅವರ ಹೆಸರು ಇಟ್ಕೊಂಡ ವಿಚಾರ ವೇದಿಕೆ ಒಂದು ಜಾತಿಯವರಿಗೆ ಮಂತ್ರಿ ಸ್ಥಾನ ಕೊಡಿ ಅಂತ ಕೇಳೋದು ಸರಿಯಾ? ಇದು ನೀವು ಅವರನ್ನು ಒಂದು ಜಾತಿಗೆ ಸೀಮಿತ ಮಾಡಿದಾಗೆ ಆಗುತ್ತೆ. ನಾರಾಯಣ ಗುರು ಅಂದರೆ ಎಲ್ಲ ಜಾತಿ ಸಮುದಾಯದವರು ಒಪ್ಪಿಕೊಂಡಿದ್ದಾರೆ. ಎಷ್ಟು ಉಳಿದ ಜಾತಿಯವರು ಫೋಟೋವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ, ಉಳಿದ ಜಾತಿಯವರು ಎಷ್ಟು ಪ್ರಮಾಣದಲ್ಲಿ ಗುರು ಮಂದಿರಗಳಿಗೆ ಭೇಟಿ ಕೊಟ್ಟು ಗುರುಗಳ ಆರಾಧನೆ ಮಾಡುತ್ತಾರೆ? ಇದು ನನ್ನ ಮೊದಲ ಪ್ರಶ್ನೆ ಇರುವಂತದ್ದು. ಎರಡನೇದ್ದು, ಮಾನವತಾವಾದಿಂತ ಏನ್ ಹೇಳಿದ್ರು, ಒಂದೇ ಜಾತಿ ಒಂದೇ ಮತ ಅಂತ ಹೇಳಿಕೊಂಡು ಏನ್ ಹೇಳ್ತೀರಿ? ಜಾತಿಯ ಹೆಸರಿನಲ್ಲಿ ತಾರತಮ್ಯ ಮಾಡಬೇಡಿ, ಜಾತಿಯ ಹೆಸರಿನಲ್ಲಿ ಮೇಲು ಕೀಳು ಅನ್ನುವಂಥದ್ದು ಮಾಡಬೇಡಿ, ಜಾತಿಯ ಹೆಸರಿನಲ್ಲಿ ಸ್ಪೃಶ್ಯ ಅಸ್ಪೃಶ್ಯತೆ ಅಂತ ಹೇಳಿಕೊಂಡು ನಿಮ್ಮಿಂದ ಒಂದಷ್ಟು ಸಮಾಜವನ್ನು ದೂರ ಇಡಬೇಡಿ, ಜಾತಿಯ ಹೆಸರಿನಲ್ಲಿ ಬೇರೆಯವರ ಮನೆಯಲ್ಲಿ ಊಟ ಮಾಡಬಾರದು, ಬೇರೆಯವರ ಮನೆಗಳಿಗೆ ಹೋಗಬಾರದು, ಬೇರೆಯವರನ್ನು ನಮ್ಮ ಮನೆ ಒಳಗಡೆ ಸೇರಿಸಬಾರದು, ಬೇರೆಯವರನ್ನು ಮುಟ್ಟಬಾರದು, ಇದನ್ನು ಮಾಡಬೇಡಿ. ಮನುಷ್ಯರ ಎಲ್ಲರಲ್ಲಿಯೂ ಭಗವಂತನ ಆತ್ಮ ಇದೆ, ಹಾಗಾಗಿ ಜಾತಿಯ ಹುಟ್ಟಿನಿಂದ ಜಾತಿ ಯಾವುದೇ ಇರಬಹುದು, ಅದು ಕೂಡ ಮಾನವ ನಿರ್ಮಿತ, ಅದು ದೇವ ನಿರ್ಮಿತ ಅಲ್ಲ, ಧರ್ಮ ನಿರ್ಮಿತ ಅಲ್ಲ. ಆ ಮಾನವ ನಿರ್ಮಿತ ಜಾತಿ ಇವತ್ತು ಅನಿವಾರ್ಯ ಆಗಿರುವಂತಹ ಸ್ಥಿತಿಯಲ್ಲಿ ಇದ್ರೂ ಕೂಡ ಹುಟ್ಟಿನಿಂದ ಸಾಯುವ ತನಕ ಜಾತಿಯ ಹೆಸರಿನಲ್ಲಿಯೇ ನಾವೆಲ್ಲರೂ ಬದುಕ್ತಾ ಇರುವಂತಹ ಸತ್ಯತೆಯಲ್ಲಿ ಇದ್ರೂ ಕೂಡ ಆ ಹೆಸರಿನಲ್ಲಿ ಮೇಲು ಕೆಳಗೆ ಅದನ್ನು ಮಾಡಬೇಡಿ, ದೂರ ಇಡಬೇಡಿ. ಎಲ್ಲರೂ ಮನುಷ್ಯರೇ, ಎಲ್ಲರೂ ಭಗವಂತನ ಆತ್ಮಗಳು ಇರುವಂತದ್ದೇ. ಹಾಗಾಗಿ ಇಲ್ಲಿ ಪಂಕ್ತಿ ಭೇದವೂ ಇಲ್ಲ, ಜಾತಿ ಭೇದವೂ ಇಲ್ಲ, ಮೇಲೆ ಕೆಳಗೆಯೂ ಇಲ್ಲ, ಸ್ಪೃಶ್ಯ ಅಸ್ಪೃಶ್ಯವೂ ಇಲ್ಲ. ನಾವೆಲ್ಲರೂ ಒಂದೇ, ಒಂದೇ ಜಾತಿ, ಮಾನವ ಜಾತಿ ಅನ್ನೋದನ್ನು ಸಾರಿರುವುದು ಬಿಟ್ರೆ, ಆದ್ರೆ ಇವತ್ತಿನ ಸರ್ಕಾರಿ ವ್ಯವಸ್ಥೆಯಲ್ಲಿ ಜಾತಿಯ ಹೆಸರಿನಲ್ಲಿಯೇ ಎಲ್ಲವೂ ನಿರ್ಮಾಣ ಯೋಜನೆಗಳು, ಸವಲತ್ತುಗಳು, ಸೌಲಭ್ಯಗಳು ಎಲ್ಲವೂ ಅದೇ ವ್ಯವಸ್ಥೆಯಲ್ಲಿ ಆಗ್ತಾ ಇರೋದ್ರಿಂದ ನಮ್ಮ ಸಮಾಜದ ಬಡ ಮಕ್ಕಳಿಗೆ, ನಮ್ಮ ಸಮಾಜವನ್ನು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮೇಲೆತ್ತುವುದಕ್ಕೋಸ್ಕರ ಜಾತಿಯ ಸಂಘಟನೆಗಳು ಬೇಕೇ ಬೇಕು. ಗುರುಗಳ ಜೊತೆಯಲ್ಲಿ ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ ಅಂತ ಕೂಡ ಹೇಳಿದ್ರು. ನಮ್ಮ ನಮ್ಮ ಸಂಸ್ಕೃತಿಯನ್ನು ರಕ್ಷಣೆ ಮಾಡೋದಕ್ಕೋಸ್ಕರ, ನಮ್ಮ ಸಮಾಜದ ಮಕ್ಕಳನ್ನು ಬೆಳೆಸುವುದಕ್ಕೋಸ್ಕರ ಸರ್ಕಾರದಿಂದ ಯಾವ ಅನುದಾನವನ್ನು ಪಡಿಬೇಕು, ಅದಕ್ಕೋಸ್ಕರ ಸಂಘಟಿತವಾಗಿ ಹೋರಾಟ ಮಾಡಬೇಕು. ಜಾತಿಯ ಹೆಸರಲ್ಲಿ ಹುಡುಕಾಡಬೇಡಿ, ಜಾತಿಯ ಹೆಸರಲ್ಲಿ ಮೇಲೆ ಕೀಳು ಮಾಡಬೇಡಿ ಅಂತ ಹೇಳಿದ್ರು. ಸರ್ಕಾರದಲ್ಲಿ ಜಾತಿ ವ್ಯವಸ್ಥೆ ಬಲವಾಗಿದೆ, ಅದರ ಪರವಾಗಿ ಸಂಘಟನೆ ಯಾವ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದೆಯಾ? ಬೇಡ ಅಂತ ಏನಾದ್ರು ಹೋರಾಟ ಮಾಡ್ತಾ ಇದ್ರೆ, ನೀವು ಒಂದು ಸಮುದಾಯನ ಇಟ್ಕೊಂಡು ಜಾತಿನೇ ಹೈಲೈಟ್ ಮಾಡ್ಕೊಂಡು ಹೋಗ್ತಾ ಇದ್ರಿ. ಅಲ್ಲ, ನಮ್ಮ ಜಾತಿ ಸಮುದಾಯವನ್ನು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮೇಲೆತ್ತುವುದಕ್ಕೋಸ್ಕರ ಜಾತಿಯ ಸಂಘಟನೆ ಮಾಡ್ತಾ ಇದ್ದೇವೆ ಬಿಟ್ರೆ, ಬೇರೆ ಜಾತಿಯನ್ನು ತುಳಿಯುವುದಕ್ಕಲ್ಲ, ಬೇರೆ ಜಾತಿಯನ್ನು ಮೇಲೆ ಸವಾರಿ ಮಾಡೋದಕ್ಕೂ ಅಲ್ಲ. ನಮ್ಗೇನು ಸಿಗಬೇಕಾಗಿದೆ ಅದನ್ನು ಪಡೆಯೋದಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಬೇರೆ ಜಾತಿ ಸಮಾಜಗಳು ನಮ್ಮ ಜಾತಿ ಸಿಗ್ತಾ ಇರೋ, ಸರ್ಕಾರ ಸಿಗ್ತಾ ಇರುವಂತಹ ನ್ಯಾಯಯುತವಾದ ಏನು ಸಿಗ್ತಾ ಇದೆ, ಸವಲತ್ತುಗಳು ಸಿಗ್ತಾ ಇದೆ, ಅದನ್ನು ಇವತ್ತು ಕಸಿದುಕೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಆ ಸಂದರ್ಭ ಉಳಿಸಿಕೊಳ್ಳಿಕ್ಕೆ ನಾವು ಜಾತಿ ಒಂದಾಗಬೇಕು. ಜಾತಿ ಬೇಡ ಅಂತ ಹೇಳಿಕೊಂಡು ಇವತ್ತು ಯಾರು ಹೇಳ್ತಾ ಇಲ್ಲ. ಗುರುಗಳು ಜಾತಿ ಬೇಡ ಅಂತ ಹೇಳಿ ಮಾಡ್ಲಿಲ್ಲ, ಜಾತಿಯನ್ನು ಬಿಡಿ ಅಂತ ಹೇಳಿಯೂ ಹೇಳಲಿಲ್ಲ ಗುರುಗಳು. ಎಲ್ಲರೂ ಯಾವುದೇ ಜಾತಿಯಲ್ಲಿ ಇದ್ರು ಕೂಡ ಮನುಷ್ಯರು ಎಲ್ಲರೂ ಒಂದೇ ಅಂತ ಹೇಳಿರುವಂತದ್ದು. ಹುಟ್ಟಿನಿಂದ ಇವತ್ತು ಜಾತಿ ಅಲ್ಲ, ಆ ಸ್ಥಿತಿ ಬರಬೇಕಿದ್ರೆ ಇವತ್ತು ಪೂರ್ತಿ ವ್ಯವಸ್ಥೆ ಬದಲಾವಣೆ ಆಗಬೇಕು. ವೇದ ಏನ್ ಹೇಳ್ತದೆ? ಜನ್ಮತೆ ಜಾಯತೆ ಜಂತವ ಕರ್ಮತೆ ಜಾಯತೆ ದ್ವಿಜ ಅಂತ ಹೇಳಿಕೊಂಡು ಇದನ್ನು ಕೆಲವರು ಒಪ್ಪಳಿಕೆ ತಯಾರಿದ್ದಾರೆ. ಇವತ್ತು ಒಬ್ಬಳಿಗೆ ತಯಾರಿದ್ದಾರ? ಜನ್ಮದಿಂದ ಎಲ್ಲರೂ ಜಂತುಗಳು ಅವರವರು ಪಡೆಯುವ ಮಾಡುವ ಕರ್ಮದಿಂದ ಯಾವ ದಾರಿಯಲ್ಲಿ ಅವರು ಬೆಳೀತಾರೆ, ಯಾವ ಸಾಧನೆಯನ್ನು ಮಾಡ್ತಾರೆ, ಅದರ ಮುಖಾಂತರ ದ್ವಿಜತ್ವವನ್ನು ಬ್ರಾಹ್ಮಣತ್ವವನ್ನು ಪಡೀತಾರೆ ಅಂತ ಹೇಳಿಕೊಂಡು ವೇದ ಹೇಳುತ್ತದೆ. ಇದನ್ನು ಒಪ್ಪಳಿಗೆ ತಯಾರಿದ್ದೀವ ನಾವೆಲ್ಲರೂ. ಇದನ್ನು ಒಪ್ಪಳ ಸ್ಥಿತಿ ಬಂದಾಗ ಸಾವಂತಿ ಭೋಜನಕ್ಕೆ ಬಂದ ಇತ್ತೀಚೆಗೆ ಪುರಾಣಿಕರು ಒಂದು ಮಾತನ್ನು ಹೇಳಿದ್ರು. ನಾವು ಮೇಲ್ವರ್ಗದ ಸಮಾಜ, ಕೆಳವರ್ಗದ ಜನರನ್ನು ತುಚ್ಛವಾಗಿ ಕಂಡು ಅವರಿಗೆ ದೇವಸ್ಥಾನಕ್ಕಾಗಲಿ ಮನೆಯ ಒಳಗಾಗಲಿ ಪ್ರವೇಶಕ್ಕೆ ಅವಕಾಶ ಕೊಡದೆ
ಸಹಪಂಕ್ತಿ ಭೋಜನಕ್ಕೂ ಅವಕಾಶ ಕೊಡದ ಪರಿಣಾಮವಾಗಿ ಇವತ್ತು ಹಿಂದೂ ಸಮಾಜ ಮತಾಂತರ ಆಗಿದೆ ಅಂತ ಹೇಳ್ಬೋದು. ಇದನ್ನೆಲ್ಲ ಒಪ್ಪಳಿತಾ ಇರ್ತಾರ? ದೇವಸ್ಥಾನಗಳಲ್ಲಿ ಒಂದು ಸಹಪಂಕ್ತಿಗೆ ಅವಕಾಶ ಇದೆಯಾ? ಬ್ರಹ್ಮಕಲಶಗಳಲ್ಲಿ ಒಂದು ಸಹಪಂಕ್ತಿಗೆ ಅವಕಾಶ ಇದೆಯಾ? ಆ ವ್ಯವಸ್ಥೆ ನಿರ್ಮಾಣ ಆದಾಗ ನಾವೆಲ್ಲರೂ ಒಂದೇ ಜಾತಿ ಇಲ್ಲ ಅಂತ ಹೇಳಿ ವ್ಯವಸ್ಥೆಗೆ ನಾವೆಲ್ಲರೂ ಹೋಗಬಹುದು. ಪುರಾಣಿಕರು ಹೇಳಿರುವಂತ ಮಾತುಗಳು ಪತ್ರಿಕೆಯಲ್ಲಿ ಬಂದಿರುವಂತ ನಮ್ಮ ಮೊಬೈಲ್ ಇವತ್ತು ಫೋಟೋ ಇದೆ, ಅದು ಇಟ್ಕೊಂಡಿದ್ದೀನಿ ನಾನು ಬೇಕು ಅಂತ ಹೇಳಿಕೊಂಡು. ಇದನ್ನು ಒಬ್ಬಳಿ ತಯಾರಿಲ್ಲದೆ ಗುರುಗಳು ಜಾತಿ ಇಲ್ಲ ಅಂತ ಹೇಳಿದ್ರು, ಒಂದೇ ಜಾತಿ ಹೇಳಿದ್ರು, ನೀವ್ಯಾಕೆ ಜಾತಿ ಮಾತಾಡ್ತೀರಿ, ಜಾತಿ ಬಿಡಿ ಅಂತ ಹೇಳಿದ್ರೆ ಲಿಂಗಾಯತು ಜಾತಿ ಹೆಸರಲ್ಲೇ ಹೋರಾಟ ಮಾಡ್ತಾರೆ. ಲಿಂಗಾಯತಿಗೆ ಮುಖ್ಯಮಂತ್ರಿ ಕೊಟ್ಟರೆ ಲಿಂಗಾಯತರು ಬಿಜೆಪಿಗೆ ಓಟ್ ಹಾಕ್ತಾರೆ ಅಂತ ಹೇಳಿಕೊಂಡು ಹೇಳಿಕೆಯನ್ನು ಕೊಡ್ತಾರೆ. ಒಕ್ಕಲಿಗ ಸ್ವಾಮೀಜಿಯವರು ನಿರ್ಮಾಣ ನಿಂತುಕೊಂಡು ಒಕ್ಕಲಿಗ ಸಮಾಜಕ್ಕೆ ಇಲ್ಲಿ ಕನಕ ಸಿಗ್ಲಿಲ್ಲ, ಡಿ ಕೆ ಶಿವಕುಮಾರ್ ಅವರಿಗೆ ಕೊಡಬೇಕು ಅಂತ ಹೇಳ್ತಾರೆ, ಯಾರು ಮಾತಾಡೋದಿಲ್ಲ. ಪ್ರತಿಯೊಂದು ಜಾತಿಯವರು ಜಾತಿಗೋಸ್ಕರ ಹೋರಾಟ ಮಾಡ್ತಾರೆ. ಯಾಕಾಗ ಪ್ರಶ್ನೆ ಅನ್ನಿರ್ಲಿಲ್ಲ. ಬಸವಣ್ಣವರು ಹೇಳಿರೋದೇನು? ಲಿಂಗ ಧಾರಣೆ ಮಾಡಿದ್ರೆ ಎಲ್ಲರೂ ಸಮಾನರು ಅಂತ ಹೇಳಿಕೊಂಡು ಬಸವಣ್ಣವರು ಹೊರಟದ್ದು ಅಲ್ಲಿಯೂ ಇದೆಯ ಒಳಗಡೆಯುತ್ತು. ಅಲ್ಲಿಯೂ ಯಾವ ಜಾತಿಯಿಂದ ಹೋದವನು ಸಾಗರ ಲಿಂಗ ಆಯ್ತ, ಪಂಚಮಸರಿ ಲಿಂಗ ಆಯ್ತ, ಮಡಿವಾಳ ಲಿಂಗ ಆಯ್ತ, ಗೊತ್ತಾನೆ? ಹೆಂಡದ ಮಾರಯ್ಯ ಬೇರೆ, ಮಡಿವಾಳರ ಮಾಚದೇವ ಬೇರೆ, ಅಂಬಿಗರ ಚೌಡಯ್ಯ ಬೇರೆ, ಗೊತ್ತಾನೆ? ಆ ವ್ಯವಸ್ಥೆ ಆ ಮಟ್ಟಕ್ಕೆ ಬದಲಾವಣೆ ಆಗದೆ ಜಾತಿಯ ವ್ಯವಸ್ಥೆ ಹೋಗುವುದಿಲ್ಲ. ಹಾಗಾಗಿ ಗುರುಗಳು ಒಂದೇ ಜಾತಿ ಅಂತ ಹೇಳಿದ್ರು ಜಾತಿ ಅನಿವಾರ್ಯ ಆಗಿಬಿಟ್ಟಿದೆ. ಆದ್ರೆ ಜಾತಿಯ ಹೆಸರಲ್ಲಿ ಹುಡುದಾಟವನ್ನು ಮಾಡಬೇಡಿ, ಸ್ಪೃಶ್ಯ ಅಸ್ಪೃಶ್ಯತೆಯನ್ನು ಮಾಡಬೇಡಿ, ಮೇಲೆ ಕೀಳು ಅನ್ನುವುದನ್ನು ಮಾಡಬೇಡಿ, ಬೇರೆಯವರು ನಿಮ್ಗಿಂತ ಕನಿಷ್ಠ ಅಂತ ಹೇಳಿಕೊಂಡು ಮನೆಯಿಂದ ಹೊರಗಿಡುವಂತದ್ದು, ಅವರ ಜೊತೆ ಸೇರಿಕೊಳ್ಳುವುದನ್ನು ವಿರೋಧಿಸುವಂತದ್ದು, ಅವರಿಗೆ ಶಿಕ್ಷಣದ ಹಕ್ಕು ನಿರಾಕರಣೆ ಮಾಡುವಂಥದ್ದು ಮಾಡಬೇಡಿ. ಎಲ್ಲರಲ್ಲೂ ಇರುವಂತಹ ಭಗವಂತ ಅದನ್ನು ಕಂಡುಕೊಂಡು ನಿಮಗೆಷ್ಟು ಬದುಕಲಿಕ್ಕೆ ಹಕ್ಕಿದ ಅವಕಾಶದ ಅಷ್ಟೇ ಹಕ್ಕು ಎಲ್ಲರಿಗೂ ಇದೆ ಅಂತ ಹೇಳಿಕೊಂಡು ಯಾವುದನ್ನು ಧರ್ಮದ ದಾರಿ ಅಂತ ಹೇಳಿದ್ರು. ಆತ್ಮವತ್ ಸರ್ವಬುದ್ಧೇಶು ವೀಕ್ಷಂತೆ ಧರ್ಮ ಬುದ್ಧಯ ಅಂತ ಏನು ಹೇಳಿದ್ರು, ಅದನ್ನು ತಿಳ್ಕೊಂಡು ಬದುಕಿ ಅಂತ ಹೇಳಿರುವಂಥದ್ದು. ಒಳಗಡೆ ಇರುವಂತಹ ಆತ್ಮನನ್ನು ನೋಡಿ ಅದನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಿ ಅಂತ ಹೇಳಿರುವಂಥದ್ದು. ಆ ಸ್ಥಿತಿ ಜಾತಿ ಇಲ್ಲ ಅನ್ನುವಂಥ ವ್ಯವಸ್ಥೆ ಬರಬೇಕಿದೆ. ಅದು ಅಸುಲಭದ ಸ್ಥಿತಿ ಅಲ್ಲ. ಯಾರೋ ಇವತ್ತು ಬಿಟ್ಟುಕೊಳ್ಳಿ ರೆಡಿ ಇಲ್ಲ.